ಹೋಗ್ತಾ ಇರಲಿ, ಒಂದು ವೆಲ್ಕಮ್ ಹೇಳ್ಬಿಟ್ಟು ಚಿತ್ರದ ಬಗ್ಗೆ ಸ್ಕ್ರೀನ್ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ರೆಡಿಯಾ? ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ನಮ್ಮ ನಮಸ್ಕಾರ. ಇದೊಂದು ಭಾಳ ಎಮೋಷ್ನಲ್ ದಿನ ಅಂತ ಹೇಳ್ಬೋದು. ಏಕೆಂದರೆ ಒಂದು 36-37 ವರ್ಷದ ಹಿಂದೆ ಇದೇ ಜಾಗದಲ್ಲಿ ನಮ್ಮ ವಿಷ್ಣುವರ್ಧನ್ ಸುಹಾಸಿನಿ ಅವರ ಒಂದು ಸೀನ್ನ ಪುಟ್ಟಣ್ಣ ಅವರು ಡೈರೆಕ್ಟ್ ಮಾಡಿದರು. ನಮ್ಮ ಆತ್ಮೀಯರೆಲ್ಲ ಇದ್ದರು, ಅಂಬರೀಷ್ ಇದ್ದರು, ರಾಜಾರಾಮ್ ಅವರು ಕ್ಯಾಮ್ರಾಮೇನ್ ಅವರಿದ್ದರು. ಇಲ್ಲೇ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಈಗ ಬಂಧನ 2 ಮಾಡುವಾಗ ಸೆಂಟಿಮೆಂಟಾಗಿ ಅಲ್ಲೇ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರೋಗ್ರಾಮ್ನ ಮಾಡಿಕೊಂಡ್ವಿ. ಈಗಾಗಲೇ ಬಂಧನದ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳೋದು ಬೇಕಾಗಿಲ್ಲ. ಅದು ಆಲ್ರೆಡಿ ಒಂದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಸಿನಿಮಾ ಆಗಿದೆ. ತುಂಬ ಜನ ಅದಕ್ಕೆ ನನ್ನ ಜೊತೆಯಲ್ಲಿ ದುಡಿದ್ರು. ಉಷಾ ನವರತ್ನರಾವ್ ಆಗಿರ್ಬೋದು, ಎಂ ರಂಗರಾವ್ ಆಗಿರ್ಬೋದು, ರಾಜಾರಾಮ್ ಅವರಾಗಿರ್ಬೋದು, ಎಡಿಟರ್ ಆಗಿರ್ಬೋದು, ಎಚ್ ವಿ ಸುಬ್ಬರಾವ್ ಅವರಾಗಿರ್ಬೋದು, ಹಲವಾರು ಇತ್ತೀಚೆಗೆ ಗೋವಿಂದರಾವ್ ಅವರು, ಶಿವರಾಮ್ ಅವರು, ಇವರೆಲ್ಲ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಇದಕ್ಕೆ ಎಲ್ಲದಕ್ಕೆ ಹೆಚ್ಚಾಗಿ ನನಗೆ ಪೂರ್ಣ ಒಂದು ಬೆನ್ನೆಲುಬಾಗಿ ನಿಂತಿದ್ದು ವಿಷ್ಣುವರ್ಧನ್. ಯಾಕೆಂದರೆ ಆವತ್ತಿನ ದಿವಸ ಎಲ್ಲರೂ ಏ ವಿಷ್ಣುವರ್ಧನ್ ಹಾಕ್ಕೊಂಡು ಆ್ಯಕ್ಷನ್ ಹೀರೋನ, ಇವ್ರು ಲವ್ ಸ್ಟೋರಿ ಮಾಡ್ತಾಯಿದ್ದಾರೆ ಅಂತ ಭಾಳ ಜನ ಪಾಪ ಆಡ್ಕೊಂಡಿದ್ರು. ಆದರೆ ಅದಕ್ಕೆ ಉತ್ತರ ವಿಷ್ಣು ಅಭಿಮಾನಿಗಳು ಕೊಟ್ಟರು. ಎಂಥ ಉತ್ತರ ಕೊಟ್ಟರು ಅಂದರೆ 25 ಸೆಂಟ್ರಲ್ಲಿ 25 ವಾರ, ಅದು ಕೆಲವು ಕಡೆಯೆಲ್ಲ ಕಲೆಕ್ಷನ್ ಇದ್ದರೂ ಬೇರೆಯವ್ರಿಗೆ ಬೇಕು ಥಿಯೇಟ್ರು ಅಂತ ಬಿಟ್ಕೊಟ್ವಿ. ಅದರಲ್ಲಿ ವಿಷ್ಣು ಅಭಿಮಾನಿಗಳು ವಿಷ್ಣುವರ್ಧನ್ ಕಟೌಟ್ನ ಸುಟ್ಟರು. ವಿಷ್ಣುವರ್ಧನ್ ಕಟೌಟ್ನ ಸುಟ್ಟರು, ಆದರೂ ಪಾಪ ಯಾರೂ ಏನೂ ಮಾತಾಡಲಿಲ್ಲ. ಥಿಯೇಟ್ರ್ಗಳಲ್ಲಿ ಪಿಕ್ಚರ್ ಓಡಬಾರ್ದು ಅಂತೇಳಿ ಮೆಣಸಿನ ಪುಡಿ ಎರಚಿ ಹೆಂಗಸರಿಗೆಲ್ಲ ಬ್ಲೇಡ್ ಹೊಡೆದ್ರು. ಅಂಥ ಟೈಮಲ್ಲೂ ಪಾಪ ವಿಷ್ಣು ಫ್ಯಾನ್ಸು ನನ್ನ ಜೊತೆ ನಿಂತು ಆ ಚಿತ್ರನ 25 ವಾರ ನಡೆಸ್ಕೊಟ್ರು. ಅವರಿಗೆ ನಾನು ಯಾವಾಗಲೂ ವಿಷ್ಣು ಫ್ಯಾನ್ಸ್ಗೆ ಚಿರಋಣಿಯಾಗಿರ್ಬೇಕು. ಇನ್ನು ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.